ಸುಂದರನಾ ಸ್ವಾಗತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದು ಅಂಕಿತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ಆ ಮಾತಿಗೆ ಮನ ಸೋತೆ. ಸುರ ಬಂದ ನಿನ್ನ ಸವಿ ಮಾತೆ ಚಂದ ಆ ಮಾತಿಗೆ ಮನ ಸೋತೆ. ನಿನ್ನ ಕಂಡು ಮೋಹಗಂ ನಂದಕ್ಕೆ ಶರಣಾದೆ. ನಿನ್ನ ಕಂಡು ಮೋಹಗಂ ನಂದಕ್ಕೆ ಶರಣಾದೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಗಾಲೆ. ಯೌವನದ ಸಿರಿಯೊಳಗೆ ಅರಳಿದ ಸುಮಗಾಲೆ. ಈ ಸುಂದರಿಗೆ ಸುರ ಸುಂದರಿಗೆ ಎಲ್ಲೊಲವಿನ ಪದ್ಮ ಸ್ವಾಮಿ ಎನ್ನೊಲವಿನ ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಕಣ್ಣ ಭಾಷಣ ಬಲ್ಲೆನಲ್ಲಿ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷಣ ಬಲ್ಲೆನಲ್ಲಿ ಅದು ಪ್ರಣಯದ ಕರೆಯೋಲೆ. ಬಲ್ಲೆಯದ ಬರುವೆನಲ್ಲಿ ನಮಗಿಂದೆ ಶುಭ ಬೇಳೆ. ಬಲ್ಲೆಯದ ಬರುವೆನಲ್ಲಿ ನಮಗೆ ಶುಭ ಬೇಳೆ. ಯೌವನ
ಪದ್ಮ ಎನ್ನೊಲವಿನ ಕವಿತೆ ಇದು ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದು ಅಂಕಿತ ಅನುರಾಗ ದೇವಿಯೇ ಈ ಸುಂದರನ ಸ್ವಾಗತ ಪದ್ಮ ವಸಂತ ಋತುವಿನ ತಾವರೆಯಂತೆ ಹರಡುತ್ತಿದ್ದ ಈ ನಿನ್ನ ಮುಖಮುಖಲಮವು ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೈಯುತ್ತಿರುವುದಲ್ಲ? ಇಂದು ನಾನೊಂದು ದುಸ್ವಪ್ನ ಹೊಂದಿಕೊಂಡು ಆ ಸ್ವಪ್ನವು ಸ್ವಾಮಿ ಅದರಿಂದಲೇ ನನಗೆ ಭಯವಾಗುತ್ತಿರುವುದು. ಆ ಶುಭ ಸೂಚನೆಗೆ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆಯಬಾರದು ಪದ್ಮ. ಹಿಂದೆಗೆಯಲಿಲ್ಲ ದೇವ. ಏನಾದರೂ ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದೆ ನನ್ನ ಈ ಚಿಂತೆ. ಹಲ್ಲೆಗಳೇ ಬೇಡ ರೋಹಿಣಿಯನ್ನು ತಡೆಗಟ್ಟಲೇಕೆ ಪದ್ಮ? ನೆನೆದರ ಕಿರಿಯ ಪತ್ನಿಯನ್ನು ನೆನೆದು ಬರಲು ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು ಆ ಚಂದ್ರಮನಿಗೆ. ತಡೆಗಟ್ಟಲಿಲ್ಲ. ಚಂದ್ರಮನಂತೆ ಮೂಡಿ ಬರುತ್ತಿರುವುದಾ ಒಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾಂತ ಭಾಗ್ಯ. ದಕ್ಷ ಬ್ರಹ್ಮನು ಬರುವಕ್ಕೆ ಆ ಮುಂಬೆಳಕು. ತಂದೆಯವರೇ, ಜನಕ ಇದೋ ಹೊಂದಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರ್ಬೇಕಿ ಮಗಳೇ. ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಅಳಲೇಕೆ ಅದಕ್ಕೆ ಪದ್ಮ? ಅದು ನೈಜ ಭಾವದ ಸ್ವಪ್ನಗಂಧದ ಬೀಡು. ಕಳೆಗುಂದಿದ ನಿಂದು ಇಂದುವಿನ ಶ್ರೀ ಹಿತಕಿರಣಕ್ಕೆ ಆಯಿತು ಎನ್ನ ಶಾಪ. ಹಾಗಾದ್ರೆ ರೋಹಿಣಿಯ ಪಾಡೇನು? ಗದಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿರದೆ ಉಳಿದ ಸಹೋದರಿಯರ ದೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿತ್ತು ಕಷ್ಟವನ್ನ. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಮೇರುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಮಾತಿದರು. ವಿಷ್ಣು ರುದ್ರಾದಿಗಳು ದಕ್ಷ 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 ಎಂದು ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಅದರಲ್ಲಿ ವಸುಂಧರ, ನೀನಿನ್ನು ಸೌಖ್ಯವೇ? ಕ್ಷೇಮವಾಗಿರುವನು ದಕ್ಷಪತಿಯ ಆಶೀರ್ವಾದ ಬಲದಿಂದ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಪದ್ಮ, ನಾವನ್ನು ಆನಂದದಿಂದ ಕಾಲ ಕಳೆಯೋಣವೇ? ಹಾಗೆ ದೇವ. ಜನ್ಮ ಜನ್ಮಕ್ಕೂ ನನ್ನವಳೇ. ಪದ್ಮ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಟ್ಟು ನಂದ ಸೆಳೆದವಳೆ. ಅರಳಿಸಿ ಆದರಿಸಿ ನಟ್ಟು ನನ್ನ ಸೆಳೆದವಳೆ. ಜನ್ಮ ಜನ್ಮಗೂ ನೀನು ನನ್ನವಳೇ. ಓ ಜನ್ಮ ಜನ್ಮಗೂ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಒಲವಿನಲ್ಲಿ ಆಸೆಯು ತಂದ ರಾಗರತಿ ವೀಣೆಯೋ. ಹಾವದೇವ ಶಿಲ್ಪಿಯ
ಶೃಂಗಾರ ಕಲ್ಪನೆಯೋ ಒಲವಿನಲ್ಲಿ ಆಸೆಯು ತಂದ ರಾಗಗತಿ ವೀಣೆಯೋ ಭಾವ ಪದಗಳಿಂದ ಜಿಲ್ಲ ನಿನ್ನ ನಾನು ವರ್ಣಿಸಲೇ ಭಾವ ಪದಗಳಿಂದ ಜಿಲ್ಲ ನಿನ್ನ ನಾನು ವರ್ಣಿಸಲೇ ಬಣ್ಣಿಸಲಾಗದೆ ನಿಂತೆನು ಸೋಲಿನ ಕಾಲಿನಲ್ಲಿ ಬಣ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ ಜನ್ಮ ಜನ್ಮ ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೇ ಮಾತಿನಲ್ಲಿ ನಿನ್ನ ಹರಗಿಲಿ ಎನ್ನಲೇ ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೇ ಮಾತಿನಲ್ಲಿ ನಿನ್ನ ಹರಗಿಲಿ ಎನ್ನಲೇ ಅಂದದಲ್ಲಿ ನಿನ್ನ ಚಿನ್ನ ಯಾರಿಗೆ ಹೋಲಿಸಲೇ ಅಂದದಲ್ಲಿ ನಿನ್ನ ಚಿನ್ನ ಯಾರಿಗೆ ಹೋಲಿಸಲೇ ಬಣ್ಣಿಸಲಾಗದೆ ನಿಂತೆನು ಸೋಲಿನ ಕಾಲಿನಲ್ಲಿ ಬಣ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ ಪಿತನಾದ ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಸುತೆರ ಬೇಡಿಕೆಗಳನ್ನು ನಿರಾಕರಿಸಿದನು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟನು. ಅವನೆಲ್ಲ ಚಂದ್ರಲೋಕದಲ್ಲಿ, ಚಂದ್ರಮನೆಲ್ಲ ಚಂದ್ರಲೋಕದಲ್ಲಿ. ಯಾವುದೇ ದೀನಸ್ವರ, ಯಾವುದೇ ದೀನಸ್ವರ. ಅವನೇ ಅವನೇ ನನ್ನ ಮತಿಗಾದ ಚಂದ್ರಮನನ್ನು ಕುರಿತು ಆಡುತ್ತಿರುವ ದೀನಸ್ವರ. ಪ್ರೇಮ ಮನಗೆ ರೋಹಿಣ ರೋಹಿಣ ವನಿತಾ ಪ್ರೇಮ ಮನಗೆ ಮನದ ಸರಸವೇ ಮದನನ ಶರವೇ ರೋಹಿಣ ಮನದ ಸರಸವೇ ಮದನನ ಶರವೇ
ಸಕಲ ಗ್ರಹರಾಶಿಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾದ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ನನ್ನ ರೋಹಿಣ ಸತಿ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ. ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ ಅಮಂಗಳ ಅಮಂಗಳ. ಇಲ್ಲ, ಹೇ ನಿಮ್ಮ ಅಮಂಗಳಕ್ಕೆ ನನ್ನ ಪಿತನೆಲ್ಲ ಕಾರಣಳು. ಈ ಅಮಂಗಳವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನೇ. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಹೇಗೆ, ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ರೋಹಿಣಾಪಿತ ದಕ್ಷದೇವ. ಅಯ್ಯೋ, ಸುರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನೀಡಿ ನೋಟದಿಂದ ನೋಡುತ್ತಿದ್ದ ನಿಮಗಾಯಿತೇ ನನ್ನಿಂದ ಈ ದುರ್ದೋಷ ಚಂದ್ರಮ್ಮ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿರುವುದು ದಶ ದಿಕ್ಕುಗಳಲ್ಲಿ. ಅದೇ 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 ಆ ದಕ್ಷ ದೇವನಿಂದುಂಟಾದ ಬಲಹೀನತೆ. ಅದಿರಲಿ, ನೀನಾರು ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿಯೋ? ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ ರೋಹಿಣಿ ಎಂಬ ಪೈಶಾಚಿನಿ ನಾನೇ ಚಂದ್ರಮಾ, ನಾನೇ. ರೋಹಿಣ ರೋಹಿಣ ರೋಹಿಣ, ರೋಧಿಸಬೇಡ ರೋಹಿಣ. ರಂಭಾದಿ ಅಪ್ತರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಆ ದೇವಗುರುವಾದ ಅಂಗೀರಸನ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕೆ ಪರಿಭವ? ನನಗೇಕೆ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಆ ವಿಧಿಯು ನನಗೆ ಸುಂದರವಾದ ರೂಪವನ್ನು ಕೊಟ್ಟಿತು. ಆ ರೂಪವೇ ನಿಮಗೆ ಶಾಶ್ವತವಾದ ಪ್ರೇಮವಾಯಿತು. ಪ್ರೇಮ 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 ಈ ಹಾಳು ಪ್ರೇಮವೇ ಬಂದ ಬದಲಾವಣೆಯನ್ನು ಇಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸೌಗಂಧ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನನ್ನು ಹೋಲುವ ಸುಂದರವಾದ ರೂಪವನ್ನು ವಿಕಾರಗೊಳಿಸುವುದೇ ಈ ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ಇಲ್ಲ ಇಲ್ಲ, ನಾನೀಗ ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನು ಓರ್ವ ಅನಾಥ. ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ಮರುಗೊಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ ರೋಹಿಣ. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದ ಭಿಕ್ಷುಕಿ ದಾರಿಯನ್ನು ಬಿಡು. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೀ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಸೌಂದರ್ಯವನ್ನು ಕಣ್ಣಿನಿಂದ ನೋಡಿದರೆ ಮಣ್ಣು ಗೂಡುವುದೀ ಹಾಳು ಜನ್ಮ. ಹೆಣ್ಣಿನ ಸೌಂದರ್ಯವನ್ನು ಕಣ್ಣಿನಿಂದ ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗಡ್ಡೆ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೂಷಿಕನಂತೆಯೂ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಶಗೆಟ್ಟು ಅಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಚೆಲುವಾಂತು ಎಂದು ಹೆಸರಾಂತ ಮಾನವೀಯರ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನವೀಯರ ಕುಚಗಳು ಮಹತ್ತರವಾದ ಮರಳು ಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡುಕೇಶ ರಾಶಿಗಳೇ ಯಮಪಾಶವೆಂದರಿಯದೆ ಬಾಳುವ ಜೀವಿಗಳ ಬಾಳು
ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯ ಬಾಳಿನಂತೆ ಹಾಳಾಗುವುದು. ಪ್ರಾಣೇಶ್ವರ, ಸೆರೆಗುಡ್ಡಿ ಬೇಡಿಯವರು ಸೆರಗಿನ ಮನೆಯಲ್ಲಿ ಪತಿಯ ಪ್ರೇಮವನ್ನು ಇಲ್ಲ ಇಲ್ಲ, ನಿನ್ನದು ಸೆರಗಿನ ಮನೆಯಲ್ಲ, ನಿನ್ನದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನಲ್ಲಿ ಮೊರೆ ಹೊಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಪರಮೇಶ್ವರನಲ್ಲಿ ಮೊರೆ ಹೊಕ್ಕಿ ಬೇಡಿ ನನ್ನ ಶಾಪ ವಿಮೋಚನೆಯನ್ನು ಮಾಡಿಕೊಂಡು ನಂತರ ನಿನ್ನನ್ನು ಸಂಧಿಸುವೆನು. ದಾರಿಯನ್ನು ಬಿಡು. ಚಂದ್ರಮಾ, ಚಂದ್ರಮಾ, ಚಂದ್ರಮಾ. ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಧರ್ಮಾಂಬರನೆ ಭವಾನಿ ವರಗಂಗಾಧರನೆ. ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ. ದೇವನ ವಿಶ್ವ ವಿಸಾದನ ಬರದವೇ ಆನಂದ ಸಾರೆ ವೇದವೇ ಬಲದೋಪಹಾರೆ ಭಕ್ತರಾಧಾರೆ. ಕಮಲ ತಿಂಗಳ ಬೆಳಕಂತೆ ಮಲ ಕಂಗಳ ಚರಣ ಕಲಾಗಜ ಚರ್ಮ ಮರ ಭವಾನಿ ವರಗಂಗಾಧರನೆ. ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ. ಪರಮಾತ್ಮ ಭಗವಂತ ಹರಿ ಮಹಾದೇವ.
ಹರನೆ ಚಿದಂಬರನೆ ಜಟಾಧರ ನೀಲಕೈ ಜಗತರ್ಮಾಂಬರನೆ ಭವಾನೀಶ್ವರ ಗಂಗಾಧರನೆ. ಶರಣನೇ ನಮಿಪೆನಾ ಶಿವ
ನಲ್ಲ ದೇವಿ, ಸ್ವಾಮಿ. ನಲಿದಾಡಿ ನಮಿಸುತ್ತಿರುವುದ ಆ ರಾಜಹಂಸಿನಿ ಆ ಮಾನಸ ಸರೋವರದಲ್ಲಿ ತನ್ನ ನಲ್ಲ ದೇವನಿಗೆ ಆಹಾ, ಹೌದು ರಾಜೇಶ್ವರ. ಆ ಪತಿ ಭಾಗ್ಯವನ್ನೆಲ್ಲ ಅನುಭವಿಸುತ್ತಿರುವ ರಾಜಹಂಸನ ಭಾಗ್ಯವೇ ಭಾಗ್ಯವಲ್ಲವೇ ಸುದೇವ? ಹತ್ತ ನೋಡು ಶಾಂಭವಿ, ಆ ಸರೋವರದ ಮತ್ತೊಂದು ಪಾರ್ಶ್ವದಲ್ಲಿ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಝೇಂಕಾರದಿಂದ ಸಂಚರಿಸಿ ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಇದೊಂದು ವಿಶ್ವ ಜಗತ್ತಿನ ಹೋದಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದೆ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರಕ್ಕೆ ನಾನು ಕೂಡ ಇಂದು ಅಮರದೇವಿಯಾಗಿ ಹೋದೆ. ಸತಿ ಆನಂದ ಸ್ವಾಮಿ, ಸತಿಯ ಸತಿ ಸ್ವಾಮಿ, ಆನಂದ ಸತಿಯ ಜೀವನ ನವಚೇತನ ಈ ಭಾವನ ನವಚೇತನ ಪ್ರೇಮದ ಶುಭ ಮಿಲನ ಪ್ರೇಮಾನುರಾಗದ ಶುಭ ಮಿಲನ ಆನಂದ ಸತಿಯ ಸತಿ ನಮನದಾಸೆ ಪೂರೈಸಲೆಂದೆ ಗೌರಿ ಮನೋಹರ ನಾನಿಲ್ಲಿ ಬಂದೆ. ಸತಿ ನಿನ್ನ ಮನದಾಸೆ ಪೂರೈಸಲೆಂದೆ ಗೌರಿ ಮನೋಹರ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ದೇವಿ, ದೇವಿ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಮನಸ್ಸಿನ ಮಾತನ್ನು ಮಾತಾಡಲ ಮನಸ್ಸಿನ ಮಾತನ್ನು ಮಾತಾಡಲ ಈ ಜೀವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಶುಭ ಮಿಲನ ಪ್ರೇಮಾನುರಾಗದ ಶುಭ ಮಿಲನ ಮನಸಾರ ಮೆಚ್ಚಿದನು ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಕನಕಾದ್ರಿಯ ಮತ್ತೊಂದು ಕಡೆ ಇಂದ್ರ ದಿಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿ ಮೊರೆದೇಳುವ ಎರಡು ಕಾಳಿಂಗ ಸರ್ಪ ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಕವೆಯುತ್ತಿರುವ ಮಿಂಚುಗಳ ಹೆಣಿಕೆಯಂತೆ ಭಯಂಕರವಾಗಿ ರಂಜಿಸುವ ಗಂಗಾ ಪ್ರವಾಹದಂತೆ
ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ಮುಟ್ಟುಗಳೆಂಬ ನೀರನೆಗಳನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು ರಾಜೇಶ್ವರಿ. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಸ್ವಾಮಿ, ಸತಿ, ನೀವೇಕೆಂದು ಈ ವೇಷವನ್ನು ಧರಿಸಿಕೊಂಡಿರುವಿರಿ? ನಿನ್ನ ನೆಚ್ಚಿನ ಭಕ್ತಿಗಾಗಿ ಧರಿಸಿದ ಇದೊಂದು ರೂಪು. ಆಹಾ, ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನು ನೀನೆಂದು ಸತಿ, ಗುರುಲಿಂಗ ಜಂಗಮನು ನೀನೆಂದು ಉರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರ ಕಾವ್ಯಂ ಶೋಭಿಸುತ್ತೇನಾ ವರ ಕಾವ್ಯಂ ಶೋಭಿಸುತ್ತೇನಾ ವರ ಕಾವ್ಯಂ ಶೋಭಿಸುತ್ತೇನಾ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನು ಹೊರಗಡೆ ಶಿವಭಕ್ತೆಯಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ, ನೀವಲ್ಲವೇ? ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ, ನಿಮ್ಮ ನೆಲೆಯನ್ನು ಕಂಡವರಾರು ಪರಮಾತ್ಮ? ನೀ ಕಾಣಲಿಲ್ಲವೇ ದೇವಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕೃತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪವನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗೆಯಾದರೂ ಹೇಗೆ ಸ್ವಾಮಿ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನಿ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತಗೆ ಕೈಲಾಸವಾಸ ರಾಜೇಶ್ವರಿ. ಆಹಾ, ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ಸತಿ, ಸೂರ್ಯ ಚಂದ್ರ ಶ್ರೀಕಾಂತ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಾಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀಕಾಂತ ಶಾಂತಳೆ ನೋಡು ಎನ್ನಯ. ಮುಖ್ಯಮಣಿಸುವ ವಿಜಯಳ ಗೌರಿ ಬಾಸುರೆ ಗೌರಿ ಸೋ
ಕಂಡು ಕಾಣದ ಶಾಂತಿ ಮೋಕ್ಷದ ಶಾಂತಿ ಬೀರು ಕಂಡು ಕಾಣದ ಶಾಂತಿ ಮೋಕ್ಷದ ಶಂಕರಿಯ ಸುರ ವಿಜಯಳರ ಜೀವ ಗೌರಿ ಬಾಸುರೆ ಗೌರಿ ಸೋದರಿ ರಾಜೀವ ಗೌರಿ ಬಾಸುರೆ ಗೌರಿ ಸೋದರಿ ರಾಜೀವ ಗೌರಿ ಬಾಸುರೆ ಗೌರಿ ಸೋದರಿ ಗೌರಿ ಸೋದರಿ ಗೌರಿ ಸೋದರಿ ಶಾಂಭವಿ ಸಪ್ತಾಶ್ವನ ಛಲ್ವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರುವುದು. ಬೆಂಗದರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಲು, ವೃಂಗದರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವೆರಡೂ ಅಲ್ಲದಿದ್ದರೆ ಅವನೇ ಎನ್ನ ಸಹೋದರ ಶೌರಿಯು. ಹೌದು, ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಸೂಸುತ್ತಾ ಅದೆಷ್ಟೊಂದು ಮರೀಚಿಕಾ ಜಲದಂತೆ ಹೊಳೆಯುತ್ತಿರುವುದು. ಅವನಿಷ್ಟೇ ಆದರೂ ಈ ಗೌರಿ ಸಹೋದರನಲ್ಲವೇ ದೇವ? ಎಷ್ಟಾದರೂ ಸಹೋದರನನ್ನು ಹೊಗಳಲು ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನಣ್ಣನ ಬರುವಿಕೆಯನ್ನೇ ನೋಡುತ್ತಾ ಆ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ. ಮಹಾದೇವನ ಕರುಣಕಾಂತಿಯೋ ಮಹಾದೇವನ ಕರುಣಕಾಂತಿಯೋ ಮಹಾದೇವನ ಗಂಗಾಧರನ ತುಂಗ ವಿಭೂಷಣ ಗಂಗಾಧರನ ತುಂಗ ವಿಭೂಷಣ ಮಂಗಳಕರನ ಲಿಂಗರಾಧನ ಮಂಗಳಕರನ ಲಿಂಗರಾಧನ ಮಹಾದೇವನ ಕರುಣಕಾಂತಿಯೋ ಮಹಾದೇವನ ಚಕ್ರಧಾರಿ ಗಜಾನನ ಜಂಗಮ ರೂಪನ ಅಂಗಜಾರನ ಜಂಗಮ ರೂಪನ ಬೃಂದಾವನಿಯ ಸೊಬಗಿನ ಸಿರಿಯ ಬೃಂದಾವನಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯೋ ಮಹಾದೇವನ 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 ಪರಮೇಶ್ವರನಿಗೆ ನಮಸ್ಕರಿಸುವನು. ಬಾ ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಪೀಠವನ್ನು ಅಲಂಕರಿಸಿ. ಆಗಬಹುದು ಸಹೋದರಿ. ಹಾ ಸಹೋದರಿ, ಕಗ್ಗಲ್ಲಿನಿಂದ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳರಿಸಿದೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೋ ಲಕ್ಷ್ಮೀಪತಿ, ಯಾವಾಗಲೂ ಸುಖ ಸಂಪತ್ತಿನಿಂದ ನಿನ್ನ ಮನೆಯಲ್ಲಿ ಭದ್ರವಾಗಿ ಇರುವೆ. ನನ್ನ ಪತಿಯಾದರೋ ನನ್ನನ್ನು ಈ ಗುಹೆಯಲ್ಲಿ ಬಿಟ್ಟು ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲೇ ನಿರತರಾಗಿರುವರಲ್ಲ. ಹೇಳು ಸತಿ, ಹೇಳು, ಇನ್ನೇನು ಬೇಕೋ ಎಲ್ಲವನ್ನೂ ಹೇಳು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದವರ ಸಂಬಂಧವು ರಕ್ತ ಸಂಬಂಧದಿಂದ ಕೂಡಿರುತ್ತದೆ. ಒಂದು ಸೆರೆ ರಕ್ತವು ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇಕೆ ವರ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಹಲ್ಲಗಳೆಯುವರು. ಅಣ್ಣ ತಮ್ಮಂದರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ಣಪ್ರಾಯ. ಇನ್ನು ತನ್ನ ತಂದೆಯ ಮನೆಗೆ ಹೋದರಂತೂ ಪುರುಷಪ್ರಾಯ. ತನ್ನ ಪತಿಯು ಪಂಚಪುರುಷರುಗಳಿಂದ ನಿರ್ಮಿಸಿದ್ದರೂ ಸಹ ತನ್ನ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆಯ ಸೌಭಾಗ್ಯವಲ್ಲವೇ ದೇವ? ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೇ. ಕೇಳಿದೆಯಾ ಸತಿ ನಿಮ್ಮಣ್ಣನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ.
ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ್ವರ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಮಹತ್ತರವಾದ ಕಾರ್ಯವನ್ನು ತಂದಂತೆ ತೋರುತ್ತಿರುವುದು. ನಿನ್ನನ್ನು ನೋಡಿದ್ದಾಯಿತು, ಆದರೆ ದಕ್ಷಶುತಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ ರಾರಾಭ್ಯ ಬ್ರಹ್ಮದೇವನು ಹಿತ್ತ ಬಾರಲೇ ಇಲ್ಲವಲ್ಲ? ಅತ್ತ ನೋಡು ಜಗದೀಶ್ವರ, ಕನಕಾದ್ರಿ ಕಪ್ಪಲಿನಲ್ಲಿ ಬ್ರಹ್ಮದೇವರು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವರು. ಪರಮೇಶ್ವರನಿಗೆ ನಮಸ್ಕರಿಸುವೆನು. ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವಂತೂ ಅಪೂರ್ವವಾಗಿ ಹೋಯಿತು. ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರೆ ದಯಮಾಡಿ ಈ ಪೀಠವನ್ನು ಅಲಂಕರಿಸಿ. ಆಗಬಹುದು ತಾಯಿ. ನಮ್ಮ ಕರ್ತವ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು? ಆದಿಶಕ್ತಿ ನಿರಂಜನ ಮೂರ್ತಿಯಾದ ಪರಶುರಾಕರಣವು, ಅಲ್ಲಿ ಕುಳಿತಿರುವ ನಾರಾಯಣ ಮೂರ್ತಿಯ ಬೆಂಬಲವೂ ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ವೇದಪತಿ, ನೀವು ಕೈಲಾಸಕ್ಕೆ ಬರಲು ಕಾರಣವೇನು? ಕೈಲಾಸಕ್ಕೆ ಕಾರಣವಿಲ್ಲದೆ ಯಾರೂ ಬರುವುದಿಲ್ಲ ಪರಮೇಶ್ವರ. ನಿನ್ನ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಬ್ರಹ್ಮದೇವ, ಹಾಗಾದರೆ ಈಗ ನಮ್ಮಿಂದ ಆಗಬೇಕಾದ ಕಾರ್ಯವೇನು? ದೇವಾದಿದೇವ, ಸುರಭೂಮಿಯು ಒಡೆಯನಿಲ್ಲದೆ ವಸ್ತುವಿನಂತೆ ಕಂಗಾಲಾಗಿ ಕದಿಸುತ್ತಿರುವುದು. ಬ್ರಹ್ಮದೇವನ ಮಾತು ನಿಶ್ಚಯ. ಸುರಭೂಮಿಯ ದೇವತೆಗಳು ನಿಶ್ಚಲವಾದ ಶಿವಧರ್ಮವನ್ನು ಪಾಲನೆ ಮಾಡುತ್ತಿರುವರು. ಅವರಿಗೆ ನಿಮ್ಮ ಕರುಣಾಮೃತವೂ ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಬಿನ್ನಹವನ್ನು? ಇದೇನು ನನಗೆ ಹೊಸತಲ್ಲ ದೇವ. ಬಹುದಿನಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೋಗುವಾಗ ಸಂಜೀವಿನಿಗೆ ಮುಂಗಾಲಿಗೆ ಸಿಕ್ಕಿ ಎಡವಿದಂತಾಯಿತು. ಹಾಗಲ್ಲ ಸುದೇವಿ, ಭಕ್ತರು ಅಮೃತ ದೇಹಿಗಳು, ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ನನ್ನ ಭಕ್ತಿಯನ್ನು ಹರಿತವನೇ ನಿಜ ಭಕ್ತನು. ಅವರು ನಿನಗಿಂತಲೂ ಹೆಚ್ಚಿನದಾಗಿ ನನಗೆ ಕರಹಿತರಾಗಿದ್ದಾರೆ. ನೋಡಿದಿರಾ ಭಕ್ತರೇ ನಿಮಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿದರು? ಹಾಗಲ್ಲ ಸತಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹವಾದೆನು. ನೀನರಿತಿಲ್ಲವೇ ಸತಿ ಭಕ್ತರಿಂದ ಶರಣ ಸತಿ ಲಿಂಗಪತಿ ಎಂಬ ವೇದ ಘೋಷವನ್ನು? ಆಹಾ, ಧನ್ಯಳಾದನು ಸ್ವಾಮಿ. ಗಂಗಾಧರ ಕರುಣಾ ಸಾಗರ ರಕ್ಷಿಸೋ ರಕ್ಷಿಸೋ ಗೌರೀವರ ಜಗದೀಶ್ವರ ಗಂಗಾಧರ ತಾಳಲಾರೆ ತಾಳಲಾರೆ ಪರಮೇಶ್ವರನೇ ಕರುಣೆಯ ತೋರಿ ಕರುಕರಿಸೆಯ
ನನ್ನಿಗೆ ಕೊನೆಯೆಂದು ಪರಿಗಣಿಸೆಯ ಬೇಗ ಏದಿನ ಬಂದು ಪರಿಗಣಿಸೆಯ ಬೇಗ ತಾಳಲಾರೆ ತಾಳಲಾರೆ ಪರಮೇಶ್ವರ, ಈ ಕಳಾಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಾಂತನಾಗು ಚಂದ್ರಮ. ಶಾಂತಿ ಶಾಂತಿ ಎಲ್ಲಿಂದ ಬರಬೇಕು ದೇವ ನನಗೆ ಶಾಂತಿ? ಚಂದ್ರಮ, ಕೈಲಾಸದಲ್ಲಿ ಶಾಂತಿ ಇಲ್ಲವೇ ನಿನಗೆ? ಕೈಲಾಸ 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 ಪರಮೇಶ್ವರ, ಈ ಕಳಾಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೇಕಾಯಿತಿ ಪರಿಭವ ಯಾರಿಂದ ನಡೆಯಿತು? ಅದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾ ಜೂಠಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವವು ಅನೇಕ ಸುಖ ಸಂಪತ್ತುಗಳು. ಇದೋ ಕರುಣಿಸಿರುವನ ದಕ್ಷ ಶಾಪ ವಿಮೋಚನೆ. ಮಾರ್ಗದ ದಿನಚರಿಯಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಡೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಇದೋ ಅಭಯವನ್ನಿತ್ತಿರುವನು ಶಿವೋಹಂ. ಧನ್ಯನಾದೆ ಧನ್ಯನಾದೆ, ಪರಮೇಶ್ವರನ ದಿವ್ಯವಾಣಿಯಿಂದ ಧನ್ಯನಾದೆ. ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯಿತೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ಪಾವನನಾದನು ಈ ಚಂದ್ರಮನು ತಮ್ಮ ದರ್ಶನದಿಂದ ದೇವ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಅರ್ಧಚಂದ್ರಾಕಾರವಾದ ಪದವಿಯನ್ನು ಪಡೆದ ನೀನೇ ಭಾಗ್ಯವಂತನು. ಎರಡನೆಯದಾಗಿ, ಒಂದೇ ಕಾಲದಲ್ಲಿ 3 ಮಂಗಳ ಮೂರ್ತಿಗಳನ್ನು ಪಡೆದ ನಾನು ದಕ್ಷ ಶಾಪದಿಂದ ವಿಮೋಚನೆಯಾದೆ. ಪರಮೇಶ್ವರ, ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನೀವು ಸಹ ಅಲ್ಲಿಗೆ ಬರಬಹುದು. ಕಣ್ಣಾರ ಕಂಡೇ ಪ್ರಭು ಶಂಕರ ತ್ರಿಶೂಲಧರ ಕಣ್ಣಾರ ಕಂಡೇ ಪ್ರಭು ಶಂಕರ
ಮಹಾದೇವ ಜಟಾ ಜೋಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಧಿಟಮಟವರ ಪಂಡಿತ ಜಟಾಧೂಟ ಮಹಾದೇವ ಮಹಾದೇವ ಜಟಾಧೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಮಹಾದೇವ ಮಹಾದೇವ ಹೇಮಕೂಟ ಮಠ ನಿವಾಸ ತ್ರಿಟ ನಟವರ ಪಂಡಿತ ತ್ರಿಟ ನಟವರ ಪಂಡಿತ ಜಟಾಧೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಗಿರಿಗಾವರ ಡಮರುಗಾವರ ಸುಂದರ ಶಿವ ಶಂಕರ ಮಹಾದೇವ ಮಹಾದೇವ ಗಿರಿಗಾವರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರಾತೋರ ಶಂಕರ ಭಾರತೋರ ಶಂಕರ ಜಟಾಧೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ತ್ರಿಟ ನಟವರ ಪಂಡಿತ ತ್ರಿಟ ನಟವರ ಪಂಡಿತ ಮಹಾದೇವ ಮಹಾದೇವ ಆ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಪರಿಹಾರವಾಯಿತು. ಪರಮೇಶ್ವರನು ಚಂದ್ರಮನ ಶಾಪ ವಿಮೋಚನೆ ಮಾಡಿದನು. ಆದರೆ ದಕ್ಷ ಬ್ರಹ್ಮನು ನಾನೇ ಶಿವನೆಂದು ಮೆರೆಯುತ್ತಾ ಆ ಭೃಗುಮುನಿಯೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವರು. ಆದರೆ ದೇವತೆಗಳು ಒಟ್ಟಾಗಿ ಸೇರಿ ಸತ್ರಯಾಗವನ್ನು ಮಾಡಿ ಪರಮೇಶ್ವರನ ಯಜ್ಞ ಪೂಜೆಯನ್ನು ಕೊಡಬೇಕೆಂದು ಅಣಿ ಮಾಡುತ್ತಿರುವರು. ಶ್ರೀಮನ್ನಾರಾಯಣನು ಪರಮೇಶ್ವರನನ್ನು ಕರೆದುಕೊಂಡು ಭೃಗುಮುನಿಯ ಆಶ್ರಮದತ್ತ ಹೋಗುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ ವಸುಮತಿ ಚ ಪಶುಪತಿ ಚ ಪುತಜನ ಪರಿಪೋಷಕ ವಸುಮತಿ ಚ ಪಶುಪತಿ ಚ ಪುತಜನ ಪರಿಪೋಷಕ ಲೋಕನಾಥ ಶ್ರೀ ಮಹೇಶ ಪಾಠ್ಯ ರಹಿತ ಪಾಲಿತ ಲೋಕನಾಥ ಶ್ರೀ ಮಹೇಶ ಪಾಠ್ಯ ರಹಿತ
ರಘುಬಲ